नमस्कार, नान शर्मिता शेट्टी। कोरोना मूरने अले तड़ेगे ರಾಜ್ಯದಲ್ಲಿ ಟಫ್ ರೂಲ್ಸ್ ಜಾರಿ ಆಗ್ತಾ ಇದೆ। ಗಡಿ ಜಿಲ್ಲೆಗಳಲ್ಲಿ ನೈಟ್ ಕರ್ಫ್ಯೂ ಜೊತೆಗೆ ವೀಕೆಂಡ್ ಕರ್ಫ್ಯೂ ಕೂಡ ಹೇರಲಾಗುತ್ತೆ। ಗಡಿ ಭಾಗದ 8 ಜಿಲ್ಲೆಗಳಲ್ಲಿ ಕಠಿಣ ನಿಯಮ ಜಾರಿಗೆ ಬರುತ್ತೆ। ಈಗ ಮೂರನೇ ಅಲೆ ಬಗ್ಗೆ ತಜ್ಞರು ಈಗ ಮತ್ತೆ ಮತ್ತೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದಾರೆ। ಬಹುಶಃ ಆಗಸ್ಟ್ 3ನೇ ವಾರದಲ್ಲಿ ಕೊರೋನಾ ಪೀಕ್ ಲೆವೆಲ್ ಗೆ ಹೋಗೋದಕ್ಕೆ ಸ್ಟಾರ್ಟ್ ಆಗುತ್ತೆ। ಅದಕ್ಕೂ ಮುಂಚೆ ಎಚ್ಚೆತ್ತುಕೊಳ್ಳಬೇಕು ಅಂತ ಹೇಳಿಬಿಟ್ಟು ತಜ್ಞರು ಎಚ್ಚರಿಕೆ ಮಾತನ್ನ ಸರ್ಕಾರಕ್ಕೆ ಹೇಳಿದ್ದಾಗಿದೆ। ಒಂದಿಷ್ಟು ಶಿಫಾರಸುಗಳನ್ನು ಕೂಡ ಸರ್ಕಾರಕ್ಕೆ ಮಾಡಿದ್ದಾಗಿದೆ। ಹಾಗಾಗಿ ಸರ್ಕಾರ ಈಗಲೇ ಎಚ್ಚೆತ್ತುಕೊಳ್ಳಬೇಕಾಗುತ್ತೆ। ಬೆಳಗಾವಿ, ಕೊಡಗು, ರಾಯಚೂರು, ಚಾಮರಾಜನಗರ, ಈ ಕಡೆ ನೋಡಿದ್ರೆ ದಕ್ಷಿಣ ಕನ್ನಡ, ವಿಜಯಪುರ ಜಿಲ್ಲೆಗಳಲ್ಲಿ ವೀಕೆಂಡ್ ಕರ್ಫ್ಯೂ ಜೊತೆಯಲ್ಲಿ ನೈಟ್ ಕರ್ಫ್ಯೂ ಕೂಡ ಹೇರಲಾಗುತ್ತೆ। ಎಷ್ಟೊತ್ತಿಂದ ಎಷ್ಟೊತ್ತು ತನಕ ಹಾಗಾದ್ರೆ ರಾತ್ರಿ 9 ಗಂಟೆಯಿಂದ ಬೆಳಗ್ಗೆ 5 ಗಂಟೆವರೆಗೆ ಕರ್ಫ್ಯೂ ಜಾರಿಯಲ್ಲಿ ಇರುತ್ತೆ ಅಂತ ಬೆಂಗಳೂರಲ್ಲಿ ಈ ಮಾಹಿತಿಯನ್ನು ಕೊಟ್ಟಿದ್ದಾರೆ ಸಿಎಂ ಬಸವರಾಜ ಬೊಮ್ಮಾಯಿ। ಅಧಿಕಾರಿಗಳು ಹಾಗೇನೇ ಸಚಿವರ ಸಭೆ ಮಾಡಿದ್ರು। ಸಭೆ ಆದ ಮೇಲೆ ಎಲ್ಲಾ ಮಾಹಿತಿ ಸಂಗ್ರಹ ಆದ ಮೇಲೆ ಈ ಬಗ್ಗೆ ಘೋಷಣೆಯನ್ನ ಮಾಡಿದ್ದಾರೆ। ಮೊದಲನೇದಾಗಿ ಗಡಿ ಜಿಲ್ಲೆಯಲ್ಲಿ ಈಗ ಈಗಿರುವಂತ ನೈಟ್ ಕರ್ಫ್ಯೂ ಅನ್ನು ಇಡಿ ಗಡಿ ಜಿಲ್ಲೆಯಲ್ಲಿ ವೀಕೆಂಡ್ ಕರ್ಫ್ಯೂ ಅನ್ನು ಮಾಡಬೇಕು ಅಂತ ತೀರ್ಮಾನ ಆಗಿದೆ। ಕೇರಳ ಮತ್ತು ಮಹಾರಾಷ್ಟ್ರ ಗಡಿ ಜಿಲ್ಲೆಗಳಲ್ಲಿ ವೀಕೆಂಡ್ ಕರ್ಫ್ಯೂ ಮಾಡಬೇಕು। ಎರಡನೇದಾಗಿ ಈಗೇನು ನೈಟ್ ಕರ್ಫ್ಯೂ ಇದೆ ಇಡಿ ರಾಜ್ಯದಲ್ಲಿ ನೈಟ್ ಕರ್ಫ್ಯೂ ಏನಿದೆ ಅದು 10 ರಿಂದ 9 ಗಂಟೆಗೆ ಇಂದಲೇ ಪ್ರಾರಂಭ ಆಗುವಂತದ್ದು ಮತ್ತು ಪೊಲೀಸ್ ಇಲಾಖೆಗಳಿಗೆ ಇದನ್ನ ಸ್ಟ್ರಿಕ್ಟ್ ಆಗಿ ನೀವು ಮಾಡಬೇಕು ಅನ್ನುವಂತ ತೀರ್ಮಾನವನ್ನ ಮಾಡಿದ್ದೀವಿ। ವೀಕೆಂಡ್ ಲಾಕ್ಡೌನ್ ಓನ್ಲಿ ಇನ್ ಬಾರ್ಡರ್ ಡಿಸ್ಟ್ರಿಕ್ಟ್ಸ್, ಕೇವಲ ಬಾರ್ಡರ್ ಡಿಸ್ಟ್ರಿಕ್ಟ್ ಅಲ್ಲಿ, ಕೇರಳ ಮತ್ತು ಮಹಾರಾಷ್ಟ್ರ ಬಾರ್ಡರ್ ಡಿಸ್ಟ್ರಿಕ್ಟ್ ಅಲ್ಲಿ ನೈಟ್ ಕರ್ಫ್ಯೂ 9 ರಿಂದ ಬೆಳೆ 5 ಗಂಟೆ। ಕೊರೋನಾ ಮೂರನೇ ಅಲೆ ನಡುವೆ ಶಾಲೆಗಳು ಶುರುವಾಗ್ತಾ ಇದೆ। 9ನೇ ಕ್ಲಾಸ್ ಇಂದ ಪಿಯುಸಿ ತನಕ ತರಗತಿಗಳು ನಡೆಯುತ್ತವೆ। ಇದೇ ತಿಂಗಳ 23ನೇ ತಾರೀಕಿನಿಂದ ತರಗತಿ ಆರಂಭಕ್ಕೆ ಸರ್ಕಾರದ ಕಡೆಯಿಂದ, ಶಿಕ್ಷಣ ಇಲಾಖೆ ಕಡೆಯಿಂದ ನಿರ್ಧಾರ ಆಗಿದೆ। 9, 10ನೇ ಕ್ಲಾಸ್ ಜೊತೆಗೆ ಪಿಯುಸಿ ಕಾಲೇಜ್ ಕೂಡ ಶುರುವಾಗುತ್ತೆ। ಕೋವಿಡ್ ನಿಯಮ ಆಫ್ ಕೋರ್ಸ್ ಪಾಲನೆ ಮಾಡಲೇಬೇಕಾಗುತ್ತೆ। ಈ ಬಗ್ಗೆನೂ ಕೂಡ ಸಿಎಂ ಬಸವರಾಜ ಬೊಮ್ಮಾಯಿ ಅವರು ಅಧಿಕೃತವಾಗಿ ಇವತ್ತು ಘೋಷಣೆ ಮಾಡಿದ್ದಾರೆ। ಈಗ ಶಾಲಾ ಕಾಲೇಜ್ ಆರಂಭದ ಬಗ್ಗೆ ಒಂದಿಷ್ಟು ಗೊಂದಲ ಯಾಕಿತ್ತು ಅಂತಂದ್ರೆ, ಈಗ ಮೂರನೇ ಅಲೆ ಮಕ್ಕಳನ್ನ ಟಾರ್ಗೆಟ್ ಮಾಡಬಹುದು ಅಂತ ತಜ್ಞರು ಒಂದು ಎಚ್ಚರಿಕೆ ಕೊಟ್ಟಿದ್ರು। ಯಾಕಂದ್ರೆ ವ್ಯಾಕ್ಸಿನೇಷನ್ ದೊಡ್ಡವರಿಗೆಲ್ಲ ಆಗ್ತಾ ಇದೆ, ಮಕ್ಕಳಿಗೆ ಆಗದೆ ಇರೋದ್ರಿಂದ ಬಹುತೇಕ ಅವರನ್ನ ಕಾಡಬಹುದು ಅಂತ ಒಂದು ಲೆಕ್ಕಾಚಾರ ಎಲ್ಲ ಹಾಕಿದ್ರು। ಬಟ್ ಈ ಹಂತದಲ್ಲಿ ಪೋಷಕರು ಒಪ್ಪಿಕೊಳ್ತಾರಾ, ಮತ್ತೆ ಸರ್ಕಾರ ಯಾವ ನಿರ್ಧಾರವನ್ನ ತಾಳಬಹುದು? ಈಗ 1ನೇ ತರಗತಿಯಿಂದ 8ನೇ ತರಗತಿ ತನಕ ಕ್ಲಾಸ್ ಆನ್ಲೈನ್ ಅಲ್ಲೇ ಕಂಟಿನ್ಯೂ ಆಗುತ್ತಾ ಅಥವಾ ಏನ್ ಕತೆ ಅಂತ ಒಂದಿಷ್ಟು ಗೊಂದಲಗಳಿತ್ತು। ಅದಕ್ಕೆ ಸರ್ಕಾರದ ಕಡೆಯಿಂದ ಇವತ್ತೊಂದು ನಿರ್ದಿಷ್ಟವಾದಂತ ಉತ್ತರ ಸಿಕ್ಕಿದೆ। ಸದ್ಯಕ್ಕೆ 1ನೇ ತರಗತಿಯಿಂದ 8ನೇ ತರಗತಿ ತನಕ ಶಾಲೆಗಳು ಆರಂಭ ಆಗೋದಿಲ್ಲ, ಆ ಮಕ್ಕಳಿಗೆ ಯಥಾ ಪ್ರಕಾರ ಆನ್ಲೈನ್ ಅಲ್ಲೇ ಕ್ಲಾಸಸ್ ಅಟೆಂಡ್ ಮಾಡಬೇಕಾಗುತ್ತೆ ಅವರು। 9ನೇ ತರಗತಿ, 10ನೇ ತರಗತಿ ಜೊತೆಗೆ ಪಿಯುಸಿ ಅವರು ಶಾಲಾ ಕಾಲೇಜ್ಗಳಿಗೆ ಹೋಗಬೇಕಾಗುತ್ತೆ। ಅದು ಯಾವಾಗಿಂದ ಅಂತಂದ್ರೆ ಇದೇ ತಿಂಗಳ 23ನೇ ತಾರೀಕಿನಿಂದ, ಮತ್ತೆ ಗೈಡ್ಲೈನ್ಸ್ ಎಲ್ಲ ಮತ್ತೊಮ್ಮೆ ರಿವೈಸ್ಡ್ ಆಗಿ ರಿಲೀಸ್ ಆಗಬಹುದು। ಅಫ್ಕೋರ್ಸ್ ಕೋವಿಡ್ ಪ್ರೋಟೋಕಾಲ್ ಏನಿದೆ ಅದನ್ನೆಲ್ಲ ಫಾಲೋ ಮಾಡಲೇಬೇಕಾಗುತ್ತೆ। ಅದ್ರ ಜೊತೆಯಲ್ಲಿ ಈಗ ಎಷ್ಟು ಜನ ಸ್ಟೂಡೆಂಟ್ಸ್ ಅನ್ನ ಕರೆಸಬೇಕಾಗುತ್ತೆ, ಯಾವ ತರ ಸ್ಕೆಡ್ಯೂಲ್ ಮಾಡ್ತಾರೆ, ಇದೆಲ್ಲವೂ ಕೂಡ ಗೈಡ್ಲೈನ್ಸ್ ಅಲ್ಲಿ ತಿಳಿಸ್ತಾರೆ। ಎಜುಕೇಷನ್ ಎಕ್ಸ್ಪರ್ಟ್ಸ್ ಮತ್ತು ನಮ್ಮ ಹೆಲ್ತ್ ಎಕ್ಸ್ಪರ್ಟ್ಸ್ ಸ್ಕೂಲ್ ಬಗ್ಗೆ ಬಹಳ ಸುದೀರ್ಘವಾಗಿ ಚರ್ಚೆ ಆಗಿದೆ। ಬೇರೆ ರಾಜ್ಯಗಳಲ್ಲಿ ಏನಿದೆ ಅನ್ನೋದನ್ನು ಕೂಡ ನಾವು ಎಲ್ಲ ಚರ್ಚೆ ಮಾಡಿ ಮೊದಲೇ ಹಂತ 2 ಹಂತದಲ್ಲಿ ಮಾಡಬೇಕು ಅಂತ ತೀರ್ಮಾನ ಆಗಿದೆ। ಮೊದಲೇ ಹಂತ 9th, 10th, 11th ಅಂಡ್ 12th ಇವುಗಳನ್ನು 23ರಿಂದ ಪ್ರಾರಂಭ ಮಾಡೋದಕ್ಕೆ ಅದರಲ್ಲಿ ಕಂಡೀಷನ್ಸ್ ಹಾಕಿದ್ದೇವೆ। ಒಂದು ಆಲ್ಟರ್ನೇಟ್ ಬ್ಯಾಚಸ್ ಅಂತ, ಆಲ್ಟರ್ನೇಟ್ ಬ್ಯಾಚ್ಗಳನ್ನು ಮಾಡಿ ವಾರದಲ್ಲಿ 2 ಬ್ಯಾಚ್ಗಳಲ್ಲಿ, ಮೊದಲನೇ ಬ್ಯಾಚ್ 3 ದಿವಸ, ಇನ್ನೊಂದು ಬ್ಯಾಚ್ 3 ದಿವಸ, ಒಟ್ಟು ಆಲ್ಟರ್ನೇಟ್ ಡೇಸ್ ಕ್ಲಾಸಸ್ ಇರ್ತದೆ। ಇಷ್ಟು ಮಾತ್ರ ಹೇಳ್ತೇನೆ, ವಿವರವನ್ನು ನಾವು ಆದೇಶದಲ್ಲಿ ಕೊಡ್ತೇವೆ, ಆಲ್ಟರ್ನೇಟ್ ಡೇಸ್ ಕ್ಲಾಸಸ್ ಇರುತ್ತೆ ಅಂತ ತೆಗೆದುಕೋಬಹುದು। ಆಮೇಲೆ ಕೋವಿಡ್ ಯಾವ ರೀತಿ ಮೂರನೇ ಅಲೆ ಬರುತ್ತೆ ಅದೆಲ್ಲ ನೋಡಿಕೊಂಡು ಈ ತಿಂಗಳ ಕೊನೆಯಲ್ಲಿ ಕೋವಿಡ್ ತೀವ್ರತೆಯನ್ನು ನೋಡಿಕೊಂಡು ಮುಂದೆ ಪ್ರೈಮರಿ ಮತ್ತು ಸೆಕೆಂಡ್ರಿಯಲ್ಲಿ ಅಪ್ ಟು 8th ಸ್ಟ್ಯಾಂಡರ್ಡ್ ಯಾವ ರೀತಿ ಮಾಡಬೇಕನ್ನೋ ತೀರ್ಮಾನವನ್ನು ಆಗಸ್ಟ್ ಕೊನೆಯ ಹಂತದಲ್ಲಿ
ಮಾಡಬೇಕನ್ನುವಂತದ್ದು ಎಕ್ಸ್ಪರ್ಟ್ಸ್ ತೀರ್ಮಾನ ಇದೆ ಇದಕ್ಕೆಲ್ಲದಕ್ಕೂ ಕೂಡ ಇವತ್ತು ಆದೇಶವನ್ನು ಹೊರಡಿಸ್ತೇವೆ ಎಜುಕೇಶನ್ ಎಕ್ಸ್ಪರ್ಟ್ ಮುಖ್ಯಮಂತ್ರಿಗಳ ಮಾತು ಅವರು ಹೇಳಿದ ಪ್ರಕಾರ ಈಗ ಎಜುಕೇಶನ್ ಎಕ್ಸ್ಪರ್ಟ್ ಗಳು ಏನೇನು ಹೇಳಿದ್ದಾರೆ ಎಲ್ಲವನ್ನೂ ಕೂಡ ನಾವು ಕನ್ಸಿಡರ್ ಮಾಡಿನೇ ಸರ್ಕಾರ ಈ ಒಂದು ನಿರ್ಧಾರಕ್ಕೆ ಬಂದಿರೋದು ಅಂದ್ರೆ ಶರತ್ತುಗಳು ಆಫ್ ಕೋರ್ಸ್ ಇರುತ್ತೆ ಕೊರೋನಾಗೂ ಮುಂಚಿತವಾಗಿ ಹೆಂಗೆ ಶಾಲಾ ಕಾಲೇಜುಗಳು ಇತ್ತು ಆತರ ಇರೋದಿಲ್ಲ ಎರಡು ಬ್ಯಾಚ್ ಗಳಲ್ಲಿ ಶಾಲೆಯನ್ನ ಆರಂಭ ಮಾಡ್ತಾ ಇದೀವಿ ಸದ್ಯಕ್ಕೆ 1ನೇ ತರಗತಿಯಿಂದ 8ನೇ ತರಗತಿ ಶಾಲೆಗೆ ಬರಬೇಕಾಗಿಲ್ಲ ಮಕ್ಕಳು ಅವರು ಆನ್ಲೈನ್ ನಲ್ಲಿ ಅಂತ ಪ್ರಕಾರ ಅವರು ಪಾಠವನ್ನ ಕಲಿಯಬಹುದು 9ನೇ ಕ್ಲಾಸ್ ಅವರು 10ನೇ ಕ್ಲಾಸ್ ಅವರು ಮತ್ತೆ ಫಸ್ಟ್ ಪಿಯುಸಿ ಸೆಕೆಂಡ್ ಪಿಯುಸಿ ಇವರೆಲ್ಲರೂ ಕೂಡ ಶಾಲಾ ಕಾಲೇಜುಗಳಿಗೆ ಬರಬೇಕಾಗುತ್ತೆ ಹಾಜರಾತಿ ಇರಬೇಕಾಗುತ್ತೆ ಇಂತದೆಲ್ಲ ಒಂದಿಷ್ಟು ಮಾತಿನ ಹೇಳಿದ್ದಾರೆ ಲಾಸ್ಟ್ ಟೈಮ್ ಆಪ್ಷನ್ ಕೊಟ್ಟಿದ್ರು ಅಂದ್ರೆ ನಿಮಗೆ ನಾವು ಫೋರ್ಸ್ ಮಾಡಲ್ಲ ಪೋಷಕರ ಮೇಲೂ ಕೂಡ ಫೋರ್ಸ್ ಇಲ್ಲ ನಿಮ್ಮ ಮಕ್ಕಳನ್ನು ಕಳಿಸಬೇಕು ಅಂತಿದ್ರೆ ನೀವು ಬರಬೇಕು ಕಳಿಸಬಹುದು ಮತ್ತೆ ಸ್ಟೂಡೆಂಟ್ಸ್ ಕೋಷ್ಟೇ ನಿಮಗೆ ಇಚ್ಛೆ ಇದ್ರೆ ನೀವು ಬರಬಹುದು ಅಂತ ಮತ್ತೆ ಪೋಷಕರ ಒಂದು ಪತ್ರ ಕೂಡ ಕಡ್ಡಾಯವಾಗಿತ್ತು ಲಾಸ್ಟ್ ಟೈಮ್ ಸೋ ಈ ಸತಿನೂ ಅದೇ ತರ ಗೈಡ್ಲೈನ್ಸ್ ಇರುತ್ತಾ ಅನ್ನೋದನ್ನ ನೋಡಬೇಕಾಗುತ್ತೆ 23ನೇ ತಾರೀಕಿನಿಂದ ಈಗ ಶಾಲಾ ಕಾಲೇಜ್ ಆರಂಭಕ್ಕೆ ಸರ್ಕಾರ ಚಿಂತನೆಯಲ್ಲಿದೆ ವೀಕ್ಷಕರೇ ನಿಮ್ಮ ಅಭಿಪ್ರಾಯ ಏನು ಈ ಬಗ್ಗೆ ನೀವು ನಮಗೆ ಕರೆ ಮಾಡಿ ನಿಮ್ಮ ಅಭಿಪ್ರಾಯವನ್ನ ಹಂಚಿಕೊಳ್ಳಬಹುದಾಗುತ್ತೆ ಅದಕ್ಕೂ ಮುಂಚೆ ನಾವು ಶಿಕ್ಷಣ ತಜ್ಞರನ್ನ ಮಾತನಾಡಿಸಿಕೊಂಡು ಹೋಗೋಣ ನಮ್ಮ ನಂಬರ್ ಡಿಸ್ಪ್ಲೇ ಮಾಡ್ತಾ ಇದೀವಿ ಆ ನಂಬರ್ ಕರೆ ಮಾಡಿ ನಿಮ್ಮ ಅಭಿಪ್ರಾಯವನ್ನ ನಾವು ಕೇಳ್ತೀವಿ ಏನಾದರೂ ಪ್ರಶ್ನೆ ಇದ್ದರೆ ಅದಕ್ಕೆ ಉತ್ತರ ಕೊಡಿಸುವಂತ ಪ್ರಯತ್ನ ಕೂಡ ನಾನು ಮಾಡ್ತೀನಿ ನಮ್ಮ ಜೊತೆ ಮಾತನಾಡೋದಕ್ಕೆ ಶಿಕ್ಷಣ ತಜ್ಞರಾಗಿರುವಂತ ಡಾಕ್ಟರ್ ಸುಪ್ರೀತ್ ಅವರು ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ ಸರ್ ನಮಸ್ಕಾರ 3ನೇ ಅಲೆಗೂ ಮುಂಚಿತವಾಗಿ ಸರ್ಕಾರ ಈ ನಿರ್ಧಾರಕ್ಕೆ ಬಂದಿದೆಯಲ್ಲ ಇದು ಸರಿ ಇದೆ ಅಂತ ಅನ್ಸುತ್ತಾ ನಿಮಗೆ ಫೈನ್ ಮತ್ತೆ ಅವರನ್ನ ಮಾತಾಡ್ತೀನಿ ನಾನು ಇವಾಗ 23ನೇ ತಾರೀಕಿನಿಂದ ಶಾಲಾ ಕಾಲೇಜ್ ಅಂತಂದ್ರೆ 9ನೇ ಕ್ಲಾಸ್ 10ನೇ ಕ್ಲಾಸ್ ಫಸ್ಟ್ ಪಿಯುಸಿ ಸೆಕೆಂಡ್ ಪಿಯುಸಿ ಆರಂಭ ಆಗುತ್ತೆ ಅಂತ ಹೇಳಿಬಿಟ್ಟು ಮುಖ್ಯಮಂತ್ರಿಗಳೇ ಈಗ ಹೇಳಿದ್ದಾರೆ ಮತ್ತೆ ಅವರು ಹೇಳುವಾಗ ಹೇಳ್ತಾ ಇದ್ರು ಅಂದ್ರೆ ಆ ಘೋಷಣೆಯನ್ನ ಮಾಡುವಾಗ ಈಗ ನಾವು ಎಜುಕೇಶನ್ ಎಕ್ಸ್ಪರ್ಟ್ ಗಳು ಯಾರ್ಯಾರಿದ್ದಾರೆ ಆಫ್ ಕೋರ್ಸ್ ಅವರಿಂದ ಒಂದಿಷ್ಟು ಮಾಹಿತಿಯನ್ನ ಪಡ್ಕೊಂಡಿದ್ದೀವಿ ಅಂದ್ರೆ ಸಾಧಕ ಬಾಧಕಗಳು ಶಾಲೆ ಆರಂಭ ಮಾಡಿದ್ರೆ ಏನಾಗಬಹುದು ಚಾನ್ಸಸ್ ಮಾಡದೇ ಇದ್ರೆ ಶಿಕ್ಷಣದ ಮೇಲೆ ಯಾವ ತರ ಪರಿಣಾಮ ಬೀರಬಹುದು ಇದೆಲ್ಲ ಆಂಗಲ್ ಇಂದ ಚರ್ಚೆ ಮಾಡಿನೇ ಈ ನಿರ್ಧಾರಕ್ಕೆ ಬಂದಿರೋದು ಅಂತ ನಮ್ಮ ಜೊತೆ ಮಾತಾಡೋದಕ್ಕೆ ಶಿಕ್ಷಣ ತಜ್ಞರಾಗಿರುವಂತ ಡಾಕ್ಟರ್ ಸುಪ್ರೀತ್ ಅವರು ಜಾಯಿನ್ ಆಗಿದ್ದಾರೆ ನಮಸ್ಕಾರ ಡಾಕ್ಟರ್ ಸುಪ್ರೀತ್ ಅವರೇ ನಾನು ಕೇಳ್ತಾ ಇದ್ದೆ 23ರಿಂದ ಇವಾಗ ಶಾಲಾ ಕಾಲೇಜ್ ಆರಂಭ ಆಗ್ತಾ ಇದೆ ಹಾಗಾಗಿ 3ನೇ ಅಲೆಗೂ ಮುಂಚಿತವಾಗಿ ಸರ್ಕಾರದ ಈ ನಿರ್ಧಾರ ಸರಿ ಇದೆ ಅಂತ ಅನ್ಸುತ್ತಾ ನಿಮಗೆ ಸ್ವಾಗತ ಮಾಡ್ತೀರಾ ಇದನ್ನ ನಮಸ್ಕಾರ ಶಿಕ್ಷಣದ ಏನು ಶೈಕ್ಷಣಿಕ ಸಾಲು ಈಗ ಆಲ್ರೆಡಿ ಕಳೆದ 18 ತಿಂಗಳು ಅಥವಾ 17 ತಿಂಗಳಿಂದ ಈಗ ಮಕ್ಕಳು ಎಲ್ರೂ ಕೂಡ ಮನೇಲಿ ಕೂತ್ಕೊಂಡು ಮತ್ತೆ ಈಗ ಎಲ್ರಿಗೂ ಫ್ರಸ್ಟ್ರೇಟ್ ಆಗಿರೋದ್ರಿಂದ ಎಲ್ಲೋ ಒಂದ್ ಕಡೆ ಈ ನಿರ್ಧಾರವನ್ನ ತಗೊಂಡಿರಬಹುದಾ ಅನ್ನೋದು ಒಂದ್ ಕಡೆ ಊಹೆ ಆದ್ರೆ ಶಿಕ್ಷಣದ ದೃಷ್ಟಿಯಿಂದ ನಿಜವಾಗ್ಲೂ ಶಾಲಾ ಕಾಲೇಜುಗಳು ಓಪನ್ ಆಗ್ಬೇಕು ಆದ್ರೆ ಎಲ್ಲೋ ಒಂದ್ ಕಡೆ ನಮಗೆ ಮಾನಸಿಕ ಸ್ಥೈರ್ಯ ಮತ್ತು ಧೈರ್ಯವನ್ನ ತುಂಬಲಿಕ್ಕೆ ಅದರ ಜೊತೆ ಜೊತೆಯಲ್ಲಿ ಈ ಕೊರೋನಾ ಅಂತ ಭೀತಿ ಏನು ಉಂಟಾಗಿದೆ ಆ ಭೀತಿಯು ಕೂಡ ಎಲ್ಲೋ ಒಂದ್ ಕಡೆ ನಿವಾರಣೆ ಆಗ್ಬೇಕು ಆದ್ರೆ ನಮಗೆ ಯಾವಾಗ ನಿವಾರಣೆ ಆಗುತ್ತೆ ಯಾವ ರೀತಿ ನಿವಾರಣೆ ಆಗುತ್ತೆ ಅಥವಾ ಸಂಪೂರ್ಣವಾಗಿ ನಿವಾರಣೆ ಆಗುತ್ತಾ ಅನ್ನೋದು ಒಂದು ಯಕ್ಷ ಪ್ರಶ್ನೆ ಅದರಲ್ಲೂ ಈಗಿನ ಸದ್ಯದ ಪರಿಸ್ಥಿತಿಯಲ್ಲಿ ಗಡಿ ಭಾಗವಾದಂತಹ ಮಹಾರಾಷ್ಟ್ರ ಕೇರಳ ಇವೆಲ್ಲವೂ ಕೂಡ ಎಲ್ಲ ಕಡೆಯೂ ಕೂಡ ಸೋಂಕಿನ ಅಳತೆ ಹೆಚ್ಚಳ ಆಗ್ತಾ ಇರೋದ್ರಿಂದ ಈಗ ಆಲ್ರೆಡಿ ವೀಕೆಂಡ್ ಕರ್ಫ್ಯೂ ಅನ್ನು ಕೂಡ ಜಾರಿ ಮಾಡ್ತಾ ಇರೋದ್ರಿಂದ ಅದಲ್ದೆ ಈಗ ಕೆಲವು ಪ್ರೊಫೆಷನಲ್ ಕಾಲೇಜಸ್ ಗಳಲ್ಲಿ ನರ್ಸಿಂಗ್ ಕಾಲೇಜ್ ಇರ್ಬೋದು ಅಥವಾ ಕೆಲವೊಂದು ಮೆಡಿಕಲ್ ಕಾಲೇಜಸ್ ಇರ್ಬೋದು ಕೇರಳದಿಂದ ಮಹಾರಾಷ್ಟ್ರದಿಂದ ಬಂದಂತ ವಿದ್ಯಾರ್ಥಿಗಳು ಅದರಲ್ಲೂ ಹಾಸ್ಟೆಲ್ ಸಂಪರ್ಕ ಇರ್ತಂತ ವಿದ್ಯಾರ್ಥಿಗಳಿಂದ ಸೋಂಕು ಹೆಚ್ಚಳ ಆಗ್ತಾ ಇರೋದ್ರಿಂದ ಅದ್ರ ಬಗ್ಗೆನೂ ಕೂಡ ಗಮನ ಹರಿಸ್ಬೇಕು ಮತ್ತೆ ಬಾರ್ಡರ್ಸ್ ಇಂದ ಬರ್ತಾ ಇರ್ತಕ್ಕಂತ ವಿದ್ಯಾರ್ಥಿಗಳನ್ನ ಸಂಪೂರ್ಣವಾಗಿ ತಪಾಸಣೆಯನ್ನ ಮಾಡೇ ಅವ್ರನ್ನ ಒಳಗಡೆ ತಗೊಳ್ಬೇಕಾಗುತ್ತೆ ಅದ್ರ ಜೊತೆಗೆ 23ನೇ ತಾರೀಕಿಂದ ಅದರಲ್ಲೂ ಶಾಲಾ ಕಾಲೇಜುಗಳು ಅಂತಂದ್ರೆ 9ರಿಂದ 12ನೇ ತರಗತಿ ಏನು ಸಲಹೆಯನ್ನ ಕೊಟ್ಟಿದ್ದಾರೆ ಈ ತಕ್ಷಣದ ವ್ಯವಸ್ಥೆಯಲ್ಲಿ 9ರಿಂದ 12ನೇ ತರಗತಿ ಯಾಕೆ ಮಾಡಬಹುದು ಅಂತಂದ್ರೆ ಮಾನಸಿಕವಾಗಿ ಆ ವಿದ್ಯಾರ್ಥಿಗಳೆಲ್ಲ ಪ್ರಬುದ್ಧರಾಗಿರೋದ್ರಿಂದ ಅವರಿಗೆ ಸೋಷಿಯಲ್ ಡಿಸ್ಟೆನ್ಸಿಂಗ್ ಬಗ್ಗೆ ಆಗಿರ್ಬೋದು ಅಥವಾ ಮಾಸ್ಕ್ ಅನ್ನ ಹಾಕೊಳ್ತಕ್ಕಂಥದ್ದು ಅಥವಾ ಯಾವುದೇ ರೀತಿಯಾದಂತ ಸ್ಟ್ಯಾಂಡರ್ಡ್ ಆಪರೇಟಿಂಗ್ ಪ್ರೋಟೋಕಾಲ್ಸ್ ಅನ್ನ ಫಾಲೋ ಮಾಡುವಂತ ಸಂಭವಗಳು ಜಾಸ್ತಿ ಇರೋದ್ರಿಂದ ಅವರಿಗೆ ಈ ತಕ್ಷಣದಲ್ಲಿ ಅದರಲ್ಲೂ ಟೆಕ್ನಿಕಲ್ ಸಬ್ಜೆಕ್ಟ್ಸ್ ಅವ್ರಿಗೆ ಅರ್ಥ ಆಗ್ತಾ ಇಲ್ಲ ಆನ್ಲೈನ್ ನಲ್ಲಿ ಅದರಿಂದ ಇವತ್ತಿನ ದಿವಸ ಮಾಡೋದ್ರಲ್ಲಿ ಅದರಲ್ಲೂ ಆಲ್ಟರ್ನೇಟಿವ್ ಡೇಸ್ ಅಥವಾ ಯಾವ ರೀತಿ ಪಾಳಿ ಪದ್ಧತಿಯಲ್ಲಿ ಮಾಡಬಹುದು SOP ನಾರ್ಮ್ಸ್ ಮುಖಾಂತರ ಮಾಡಬಹುದು ಆದ್ರೆ ಸಣ್ಣ ಮಕ್ಕಳಿಗೆ ಮಾಡುವಾಗ ನಿಜವಾಗ್ಲೂ ಅತ್ಯಂತ ಸೂಕ್ಷ್ಮವಾದಂತ ವಿಷಯ ಇದು ಆ ಸೂಕ್ಷ್ಮತೆಯಲ್ಲಿ
ಮಕ್ಕಳ ಜೀವದ ಜೊತೆಗೆ ಪಾಲಕ ಪೋಷಕರ ಜೀವವೂ ಕೂಡ ಮಕ್ಕಳೇ ಆಗಿರೋದ್ರಿಂದ ಅದೊಂದೇ ಅಲ್ಲ, ಶಿಕ್ಷಕರನ್ನು ಕೂಡ ಗಮನಕ್ಕೆ ತಗೊಂಡು ತದನಂತರ ಶಾಲೆಗಳನ್ನ ಓಪನ್ ಮಾಡೋದ್ರಲ್ಲಿ ಸಂಪೂರ್ಣವಾದ ರೂಪುರೇಷೆ, ಈ ಹಿಂದೆ ಸೃಷ್ಟಿಸಿದಂತ ಗೊಂದಲಗಳನ್ನ ಹೊರತುಪಡಿಸಿ ಇನ್ನು ಮುಂದಾದ್ರೂ ಒಂದು ರೀತಿ ಜಸ್ಟಿಸ್ ಅನ್ನ ಮಕ್ಕಳಿಗಾಗಿರ್ಬೋದು, ಶಿಕ್ಷಕರಿಗಾಗಿರ್ಬೋದು, ಪಾಲಕ ಪೋಷಕರಿಗಾಗಿರ್ಬೋದು ಕೊಟ್ಟು ತದನಂತರ ನಡೆಸಿದ್ರೆ ಎಲ್ಲೋ ಒಂದ್ ಕಡೆ ಎಲ್ರಿಗೂ ನ್ಯಾಯ ದೊರೆತಂಗ ಆಗುತ್ತೆ. ಶಿಕ್ಷಣದ ವ್ಯವಸ್ಥೆಯಿಂದನೂ ಕೂಡ ಮಕ್ಕಳು ಹೊರಗೆ ಉಳಿಯಲ್ಲ, ಎಲ್ರಿಗೂ ಕೂಡ ಒಂದು ನ್ಯಾಯ ಸಿಗುತ್ತೆ. ಫೈನ್, ನೀವ್ ಹೇಳಿದ್ ಕರೆಕ್ಟ್ ಆಗಿತ್ತು. ಏನೋ ಒಂದು ಪ್ಲಾನಿಂಗ್ ಅನ್ನ ನೀಟ್ ಆಗಿ ಮಾಡ್ಕೊಂಡು ಅದನ್ನ ಎಕ್ಸಿಕ್ಯೂಟ್ ಕೂಡ ಮಾಡ್ಬೇಕಾಗತ್ತೆ. ಕಾರ್ಯರೂಪಕ್ಕೆ ಬಂದ್ರೆ ಮಾತ್ರ ಇದೆಲ್ಲವೂ ಕೂಡ ಒಂಥರ ಸ್ಮೂತ್ ಆಗಿ ಮೂವ್ ಆಗುತ್ತೆ ಎಲ್ಲವೂ ಕೂಡ. ಬಟ್ ಇವಾಗ ಪ್ರಶ್ನೆ ಇರೋದು ನೋಡಿ, ಈಗ ಥರ್ಡ್ ವೇವ್ ಬಹುಶಃ ಮಕ್ಕಳನ್ನ ಅಟ್ಯಾಕ್ ಮಾಡಬಹುದು, ಟಾರ್ಗೆಟ್ ಮಾಡಬಹುದು, ಅದು ಖಡಾಖಂಡಿತವಾಗಿ ಹೇಳದೆ ಇದ್ರು ಕೂಡ ತಜ್ಞರು ಒಂದಿಷ್ಟು ಪ್ರಿಡಿಕ್ಷನ್ ಮಾಡಿದ್ದಾರೆ ಮಕ್ಕಳ ಮೇಲೆ ಅಟ್ಯಾಕ್ ಆಗಬಹುದು ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ಪೋಷಕರಿಗೂ ಒಂಥರ ಆತಂಕ ಇದ್ದೇ ಇರುತ್ತೆ. ಯಾಕಂದ್ರೆ ಲಾಸ್ಟ್ ಟೈಮ್ ಏನಾಯ್ತು ಎಲ್ಲರೂ ನೋಡಿದ್ದಾರೆ. ಮತ್ತಿವಾಗ ಪೇರೆಂಟ್ಸ್ನ ಒಂದು ಕಡ್ಡಾಯ ಪತ್ರವನ್ನ ಮಕ್ಕಳು ತರಬೇಕಾಗುತ್ತಾ, ಅಥವಾ ಆಪ್ಷನ್ ಏನು ಕೊಟ್ಟಿದ್ರು ಲಾಸ್ಟ್ ಟೈಮ್ ಅಂದರೆ ನಿಮ್ಗೆ ಇಚ್ಛೆ ಇದ್ರೆ ನೀವು ಬರಬಹುದು ಅಥವಾ ಆನ್ಲೈನ್ ಕ್ಲಾಸ್ ಅಟೆಂಡ್ ಮಾಡಬಹುದು ಅಂತ. ಈ ಥರದ ಆಪ್ಷನ್ಸ್ ಕೊಡೋದಕ್ಕೂ ಕೂಡ ಏನಾದರೂ ಪ್ರಿಯಾರಿಟಿ ಕೊಡ್ಬೋದಾ ಸರ್ಕಾರ, ಶಿಕ್ಷಣ ಇಲಾಖೆ ಅಂತ? ಸರ್ಕಾರದಲ್ಲಿ ಇರ್ತಕ್ಕಂತಹ ಏನು ಈ ಶಿಕ್ಷಣದ ಇಲಾಖೆ ಏನಿದೆ, ಹೈಬ್ರಿಡ್ ಮಾದರಿಯಲ್ಲಿ ಕೆಲ ಶಾಲಾ ಕಾಲೇಜುಗಳನ್ನ ನಡೆಸಿದ್ರೆ ಅದರಲ್ಲೂ ಕೂಡ ಅನುಕೂಲ ಆಗ್ತದೆ. ಅದರ ಜೊತೆ ಜೊತೆಯಲ್ಲಿ ಶಿಕ್ಷಣ ಇಲಾಖೆಯು ಕೂಡ ಶಿಕ್ಷಣ ಸಂಸ್ಥೆಗಳಿಗಿರ್ಬಹುದು ಅಥವಾ ಶಿಕ್ಷಕರಿಗಿರ್ಬಹುದು ಎಲ್ಲೋ ಒಂದ್ ರೀತಿ ಎಲ್ಲ ರೀತಿಯಾದಂತಹ ಸಪೋರ್ಟ್, ಅದು ಅನುದಾನ ಆಗಿರ್ಬಹುದು, ಅನುದಾನಿತ ಅನುದಾನ ರಹಿತ ಅಥವಾ ಯಾವುದೇ ರೀತಿಯಾದಂತ ವಿದ್ಯಾಸಂಸ್ಥೆಗಳಿಗೆ, ಶಿಕ್ಷಕರಿಗೆ ಮತ್ತು ಶಿಕ್ಷಣ ಸಂಸ್ಥೆಗಳಿಗೆ ಎಲ್ಲ ರೀತಿಯಾದಂತ ಏನೋ ವ್ಯವಸ್ಥೆಗಳನ್ನ ಅಣುವು ಮಾಡಿಕೊಟ್ರೆ ಇವತ್ತಿನ ದಿವಸ ಈಗ ನೋಡಿ ಹೊರ ದೇಶಗಳಲ್ಲಿ ಇದನ್ನ ತುಂಬಾ ಮುಂಚೆನೆ ಪ್ರಿಡಿಕ್ಟ್ ಮಾಡಿ ಈ ರೀತಿ ಆಗಬಹುದು ಅಂತ ಹೇಳಿ ಒಂದೆರಡು ವರ್ಷ ಇದೇ ರೀತಿ ತಳ್ಳೋದೆ ಆದ್ರೆ ಆನ್ಲೈನ್ ಶಿಕ್ಷಣ ವ್ಯವಸ್ಥೆಯಲ್ಲಿ ಯಾವ ರೀತಿ ಮಾಡ್ಕೊಂಡು ಹೋಗ್ಬೇಕು, ಯಾವ್ಯಾವ್ದೊಂದು ರೂಪುರೇಷೆ ಮಾಡ್ಕೊಂಡು ಹೋಗ್ಬೇಕು ಅಂತ ಎಲ್ಲಾ ದೇಶಗಳಲ್ಲೂ ಮಾಡಿದ್ರು, ಎಲ್ಲೋ ನಮ್ಮಲ್ಲಿ ಅದರಲ್ಲೂ ನಮ್ಮ ರಾಜ್ಯದಲ್ಲಿ ಎಲ್ಲೋ ಒಂದ್ ಕಡೆ ಎಡವಟ್ಟು ಮಾಡಿಕೊಂಡು ಬರೀ ಗೊಂದಲಗಳನ್ನೇ ಸೃಷ್ಟಿಯಾಗೋಯ್ತು ಈ ಎರಡು ವರ್ಷದಲ್ಲಿ. ಆ ಗೊಂದಲಗಳು ಇನ್ನು ಮುಂದಕ್ಕೆ ಆಗ್ಬಾರ್ದು. ಬಟ್ ಆನ್ಲೈನ್ ಶಿಕ್ಷಣದ ವ್ಯವಸ್ಥೆ ಮತ್ತು ಆಫ್ಲೈನ್ ಈ ಎರಡೂ ರೀತಿ ಎರಡೂ ಕೂಡ ತರಗತಿಗಳಿಗೆ ಅನ್ವಯ ಮಾಡಿಕೊಂಡು ಎರಡನ್ನು ಕೂಡ ಹೈಬ್ರಿಡ್ ಮಾದರಿಯಲ್ಲಿ ಮಾಡ್ಕೊಂಡು ಹೋದ್ರೆ ಖಂಡಿತ ಮಕ್ಕಳಿಗೂ ಕೂಡ ಯಾವುದೇ ರೀತಿಯ ಮತ್ತೆ ಸ್ಕೂಲ್ಸ್ ಅಥವಾ ಕಾಲೇಜಸ್ಗೆ ಬಂದಾಗ ದೇ ಕ್ಯಾನ್ ಡೆಫಿನೆಟ್ಲಿ ಇಂಟ್ರಾಕ್ಟ್ ವಿತ್ ದೇರ್ ಪಿಯರ್ಸ್, ಅವರ ಕ್ಲಾಸ್ಮೇಟ್ಸ್ ಅನ್ನು ಮೀಟ್ ಮಾಡುವಂತ ಅವಕಾಶಗಳು ಸಿಕ್ಕತ್ತೆ. ಆ ಏನು ಮಾನಸಿಕವಾಗಿ ಸಿಸ್ಟಮ್ ಮುಂದೆನೆ ಕೂತ್ಕೊಂಡು ಕಂಪ್ಯೂಟರ್ ಸಿಸ್ಟಮ್ ಅಥವಾ ಏನು ಟ್ಯಾಬ್ಗಳ ಮುಂದೆನೆ ಕೂತ್ಕೊಂಡು ಈಗೇನು ಮಾನಸಿಕವಾಗಿ ಅವರು ತುಂಬಾ ತಲ್ಲಣಗೊಂಡಿದ್ದಾರೆ ಮತ್ತೆ ಅವರ ಮನಸ್ಥಿತಿ ಯಾವ ರೀತಿಯಾಗಿ ಒಂಥರ ಕುಗ್ಗೋಗಿದೆ ಅವೆಲ್ಲವೂ ಕೂಡ ಅದರಿಂದ ಸ್ವಲ್ಪ ಆಚೆ ಬರ್ಲಿಕ್ಕೆ ಒಂದು ಅವಕಾಶ ಆಗುತ್ತೆ. ಬಟ್ ಪ್ರತಿನಿತ್ಯ ಶಾಲಾ ಕಾಲೇಜುಗಳನ್ನ ನಡೆಸೋದು ಎಲ್ಲೋ ಒಂದ್ ಕಡೆ ಬಹಳ ಭಯ ಉಂಟಾಗುತ್ತೆ. ಮತ್ತೆ ಈ ಮಕ್ಕಳಿಗೆ ಇವತ್ತಿನ ದಿವಸ ನೀವೇನ್ ಹೇಳ್ತಾ ಇದ್ದೀರಿ, ಆಸ್ ಪರ್ ICMR ರಿಪೋರ್ಟ್ ಪ್ರಕಾರ ಮಕ್ಕಳಿಗೆ ಸೋಂಕು ತಗಲಲ್ಲ ಅಂತ ICMR ರಿಪೋರ್ಟ್ ಹೇಳುತ್ತೆ, ನಿಜ. ಆದ್ರೆ ನಾವು ಇವತ್ತಿನ ದಿವಸ ಪ್ರಜ್ಞಾವಂತ ನಾಗರಿಕರಾಗಿ ನಾವು ಯಾವ ರೀತಿಯಾಗಿ ನಡ್ಕೊಳ್ತೇವೆ ಈ ಸಮಾಜದಲ್ಲಿ ಅನ್ನೋದು ಬಹಳ ಮುಖ್ಯ. ನಮ್ಮ ನಡವಳಿಕೆ ಮೇಲೆ ನೆಕ್ಸ್ಟ್ ಮಕ್ಕಳಿಗೂ ಕೂಡ ಅದು ಸೋಂಕು ಹರಡಬೇಕೋ ಹರಡಬಾರ್ದು ಅನ್ನೋದ್ರ ಬಗ್ಗೆ ನಾವು ಎಲ್ಲರೂ ಕೂಡ ಅದಕ್ಕೆ ರೆಸ್ಪಾನ್ಸಿಬಲ್ ಆಗ್ತೀವಿ. ಹಾಗಾಗಿ ಶಿಕ್ಷಣದ ಇಲಾಖೆ ನಮ್ಮ ಜವಾಬ್ದಾರಿ ಜೊತೆಯಲ್ಲಿ ಈ ತರದೊಂದು ನಾವು ಕ್ಲಾಸಸ್ ಸ್ಟಾರ್ಟ್ ಮಾಡ್ತೀವಿ ಅಂತ ಬಂದಾಗ ದೊಡ್ಡ ಕ್ವೆಶ್ಚನ್ ಮಾರ್ಕ್ ಮೂಡೋದು ಗ್ರಾಮೀಣ ಭಾಗಗಳಲ್ಲಿ ಸರ್ಕಾರಿ ಶಾಲೆಗಳಲ್ಲಿ ಈ ಫೆಸಿಲಿಟೀಸ್ ಸಿಗುತ್ತಾ, ಪ್ರೋಟೋಕಾಲ್ ಮೇಂಟೈನ್ ಮಾಡೋಕ್ಕಾಗುತ್ತಾ ಅಂತ ಒಂದು ದೊಡ್ಡ ಕ್ವೆಶ್ಚನ್ ಮಾರ್ಕ್ ಮೂಡುತ್ತೆ. ಈ ಬಗ್ಗೆ ನಾನು ಚರ್ಚೆಯನ್ನು ಮಾಡ್ತೀನಿ, ಅದ್ರ ಜೊತೆಯಲ್ಲಿ ನಿಮಗೂ ಕೂಡ ಮಾತನಾಡೋದಕ್ಕೆ ನಿಮ್ಮ ಅಭಿಪ್ರಾಯ ಅಥವಾ ಪ್ರಶ್ನೆಗಳನ್ನು ಕೇಳೋದಕ್ಕೆ ಅವಕಾಶ ಮಾಡಿಕೊಡ್ತೀವಿ ಚಿಕ್ಕದೊಂದು ಬ್ರೇಕ್ ಆದ್ಮೇಲೆ.